हाय हेलो नमस्कार वीक्षकरे क्रिकेट कन्नड के स्वागत वीक्षकरे आरसीबी तंडा क्वालिफायर टू पंद्यदली राजस्थान रॉयल्स विरुद्ध 157 रन कॉम्पिटिटिव स्कोर कले हाकिदे। टॉस सोतु मोदल बैटिंग के बंद आरसीबी तंड के उत्तम आरंभ सिगलिल्ल। विराट कोहली मत्ते कैकोट्रु। विराट बैटिनिंद बंदिद्दु केवल 7 रन मात्र। विराट औट आद बळिक बंद रजत पाटीदार आर्भटिसिदरु। क्याप्टन पाप डुप्लेसिस जोते सेरिकोंडु एरडने विकेट के 70 रन आकर्षक पार्टनरशिप नीडिदरु। पाप बैटनिंद 25 रन काणिके बंतु। नंतर पाटीदार जोते सेरिकोंड ग्लेन मैक्सवेल कूड कोंच मट्टिगे आर्भटिसिदरु। मैक्सी बैटनिंद केवल 13 बॉल्गळल्लि 24 रन बंदवु। ಏಕಾಂಗಿಯಾಗಿ ಆರ್ಭಟಿಸಿದ ರಜತ್ ಪಾಟಿದಾರ್ ಆಕರ್ಷಕ ಅರ್ಧಶತಕ ಕಂಪ್ಲೀಟ್ ಮಾಡಿದರು. ರಜತ್ ಪಾಟಿದಾರ್ ಬ್ಯಾಟ್ನಿಂದ 58 ರನ್ಗಳ ಅತ್ಯಮೂಲ್ಯ ಕಾಣಿಕೆ ಬಂತು. ರಜತ್ ಪಾಟಿದಾರ್ 42 ಬಾಲ್ಗಳಲ್ಲಿ 58 ರನ್ಗಳನ್ನು ಕಲೆ ಹಾಕಿದರು. ಅವರ ಆಟದಲ್ಲಿ 4 ಬೌಂಡ್ರಿ ಮತ್ತು 3 ಸಿಕ್ಸರ್ಗಳು ಸೇರಿದ್ದವು. ರಜತ್ ಪಾಟಿದಾರ್ ವಿಕೆಟ್ ಒಪ್ಪಿಸಿದ ಬಳಿಕ ಬಂದ ಬ್ಯಾಟ್ಸ್ಮನ್ಗಳಿಂದ ಬಿಗ್ ಸ್ಕೋರ್ ಬರಲಿಲ್ಲ. ಮಹಿಪಾಲ್ ಲ್ಯಾಂಬ್ರೋರ್ ಕೇವಲ 8 ರನ್ಗೆ ಔಟ್ ಆದರೆ ದಿನೇಶ್ ಕಾರ್ತಿಕ್ 6 ರನ್ಗೆ ಔಟ್ ಆಗಿ ನಿರಾಸೆ ಮೂಡಿಸಿದರು. ವನಿಂದು ಹಸರಂಗ ಡಕೌಟ್ ಆದರು. ಹರ್ಷಲ್ ಪಟೇಲ್ ಕೇವಲ 1 ರನ್ಗೆ ವಿಕೆಟ್ ಒಪ್ಪಿಸಿದರು. ಅಂತಿಮವಾಗಿ ಶಹಬಾಜ್ ಬ್ಯಾಟ್ನಿಂದ ಅಜಯ 12 ರನ್ಗಳಷ್ಟೇ ಬಂದವು. ನಿಗದಿತ 20 ಓವರ್ಗಳಲ್ಲಿ ಆರ್ಸಿಬಿ ತಂಡ 8 ವಿಕೆಟ್ ಕಳೆದುಕೊಂಡು 157 ರನ್ಗಳ ಡೀಸೆಂಟ್ ಸ್ಕೋರ್ ಅನ್ನು ಕಲೆ ಹಾಕಿತು. ರಾಜಸ್ಥಾನ ರಾಯಲ್ಸ್ ಪರ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಮತ್ತು ಒಬೆಡ್ ಮೆಕಾಯ್ ತಲಾ 3 ವಿಕೆಟ್ ಪಡೆದು ಮಿಂಚಿದ್ರು. ಬ್ಯಾಟಿಂಗ್ ಬಳಿಕ ಮಾತನಾಡಿದ ರಜತ್ ಪಾಟಿದಾರ್, ಬಿಗ್ ಸ್ಕೋರ್ ಮಾಡೋ ಆಸೆ ಮತ್ತು ವಿಶ್ವಾಸದಿಂದ ಬಂದಿದ್ದೆ, ಆದರೆ ಅದು ಕೇವಲ ಹಾಫ್ ಸೆಂಚುರಿಗಷ್ಟೇ ಸೀಮಿತವಾಯಿತು. ಯಾಕಂದರೆ ಜೋಸ್ ಬಟ್ಲರ್ ಹಿಡಿದ ಕ್ಯಾಚ್ ನನ್ನ ಕನಸನ್ನು ಹಾಳು ಮಾಡಿತು. ಬೌಂಡರಿ ಗೆರೆಯಲ್ಲಿ ಬಟ್ಲರ್ ಅದ್ಭುತ ಕ್ಯಾಚ್ ತೆಗೆದುಕೊಂಡ್ರು. ಅದು ನಿಜಕ್ಕೂ ಬೇಸರದ ಸಂಗತಿ ಅಂತ ಭಾವುಕರಾದರು. ವೀಕ್ಷಕರೇ, ಆರ್ಸಿಬಿ ಬ್ಯಾಟಿಂಗ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು. ಬ್ಯೂರೋ ರಿಪೋರ್ಟ್, ಕ್ರಿಕೆಟ್ ಕನ್ನಡ.